ಎಸ್ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಅಕ್ರಮ ಮಣ್ಣು ಸಾಗಾಟ ನಿಲ್ಲಿಸೋದಕ್ಕೆ ರಸ್ತೆಗೆ ಅಡ್ಡವಾಗಿ ಕಲ್ಲುಗಳನ್ನು ಹಾಕಿ ಪ್ರತಿಭಟನೆಯನ್ನು ನಡೆಸಿರುವಂತಹ ಘಟನೆ ನಡೆದಿದೆ. ಸೊ ಇದರ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ನೋಡೋಣ. ಅಕ್ರಮ ಮಣ್ಣು ಸಾಗಾಟವನ್ನು ನಿಲ್ಲಿಸುವುದಕ್ಕೆ ರಸ್ತೆಗೆ ಅಡ್ಡಲಾಗಿ ಕಲ್ಲುಗಳನ್ನು ಹಾಕಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ ಗ್ರಾಮಸ್ಥರು. ಹುಳಿಯಾರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ YS ಪಾಳ್ಯದಲ್ಲಿ ಈ ಘಟನೆ ನಡೆದಿದೆ. ಅಕ್ರಮವಾಗಿ ಇಟ್ಟಿಗೆ ಫ್ಯಾಕ್ಟರಿಗಳಿಗೆ ಮಣ್ಣು ಸಾಗಿಸ್ತಾ ಇದ್ದಾರೆ ಅಂತ ಹೇಳಿ ಹುಳಿಯಾರು ವ್ಯಾಪ್ತಿಯ YS ಪಾಳ್ಯದಲ್ಲಿ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ದಾರೆ. ಹಾಗೊಂದು ಈಗೊಂದು ಟ್ರ್ಯಾಕ್ಟರ್ ಮಣ್ಣು ಸಾಗಿಸ್ತಾ ಇದ್ರು. ಆದರೆ ಆಗ ಸುಮ್ಮನೆ ಇದ್ದಂಥ ಪರಿಣಾಮ ಈಗ ಕೆರೆಯಲ್ಲಿ 5-6 JCBಗಳಿಂದ ಮಣ್ಣನ್ನು ತೆಗಿತಾ ಇದ್ದಾರೆ. ಅಕ್ರಮವಾಗಿ ಮಣ್ಣನ್ನು ತೆಗಿತಾ ಇದ್ದಾರೆ. 10-15 ಟ್ರ್ಯಾಕ್ಟರ್ಗಳು 7-8 ಟಿಪ್ಪರ್ ಲಾರಿಗಳ ಮೂಲಕ ಮಣ್ಣನ್ನು ಪ್ರತಿ ದಿನ ಸಾಗಾಟ ಮಾಡ್ತಾ ಇದ್ದಾರೆ. ಮುಂಚೆ ಅಲ್ಲೊಂದು ಇಲ್ಲೊಂದು ಟ್ರ್ಯಾಕ್ಟರ್ ಮಣ್ಣು ತೆಗೆದುಕೊಂಡು ಹೋಗ್ತಾ ಇದ್ರು. ಗ್ರಾಮಸ್ಥರು ಕೂಡ ಸುಮ್ಮನೆ ಇರ್ತಾ ಇದ್ರು, ಏನು ಅದ್ರ ಬಗ್ಗೆ ತಲೆ ಕೆಳ್ತಾ ಇರಲಿಲ್ಲ. ಆದರೆ ಈಗ ಅದೇ ದಂಧೆ ಆಗಿಬಿಟ್ಟಿದೆ. ಪ್ರತಿ ದಿನ 10-15 ಟ್ರ್ಯಾಕ್ಟರ್ಗಳು 7-8 ಟಿಪ್ಪರ್ಗಳು ಲಾರಿಗಳ ಮೂಲಕ JCB ಬಳಸಿ ಮಣ್ಣನ್ನು ತೆಗೆದು ಸಾಗಾಟ ಮಾಡ್ತಾ ಇದ್ದಾರೆ. ರಸ್ತೆಯಲ್ಲಿ ಮಣ್ಣು ಬಿದ್ದು ಮಳೆಗಾಲದಲ್ಲಿ ಕೆಸರು ಗದ್ದೆ ಆಗ್ತಾ ಇದೆ. ರಸ್ತೆಯ ಅಕ್ಕಪಕ್ಕದಲ್ಲಿರುವ ಮನೆಗಳಿಗೆ ಧೂಳು ನುಗ್ತಾ ಇದೆ. ಈ ಬಗ್ಗೆ ತಾಲೂಕಿನ ತಹಶೀಲ್ದಾರ್, PSI ಹಾಗೆ ಪಂಚಾಯಿತಿ ಅಧಿಕಾರಿಗಳಿಗೆ ದೂರನ್ನು ಕೂಡ ನೀಡಿದ್ದಾರೆ. ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ ಅಂತ ಗ್ರಾಮಸ್ಥರು ಆರೋಪ ಮಾಡ್ತಾರೆ. ವ್ಯಾಪಾರಕ್ಕೆ ನಮ್ಮೂರಿಗೆ ಬನ್ನಿ, ಆಗ ನೋಡ್ಕೊಳ್ತೀವಿ ಅಂತ ಬೆದರಿಕೆ ಹಾಕ್ತಾರಂತೆ. ಗ್ರಾಮಸ್ಥರಿಗೆ ಬೆದರಿಕೆ ಹಾಕಿದ್ದಾರೆ ಮಣ್ಣು ಸಾಗಾಟ ಮಾಡುವಂಥ ವ್ಯಕ್ತಿಗಳು. ಸೊ ಇವರ ಧೈರ್ಯಕ್ಕೆ ತಹಶೀಲ್ದಾರ್ ಯಾವ ರೀತಿಯಾದಂತಹ ಒಂದು ಚಿತ್ರವನ್ನು ಕೊಡ್ತಾರೆ ನೋಡಬೇಕು. ಯಾಕೆಂದರೆ ಅಕ್ರಮ ಮಣ್ಣು ಮಾಡ್ತಾ ಇರೋದೇ ಅಕ್ರಮದ ಕೆಲಸ, ಅದರಲ್ಲಿ ಧಮಕಿ ಬೇರೆ ಹಾಕಿದ್ದಾರೆ ಊರಿನವ್ರಿಗೆ. ನೀವು ಬನ್ನಿ ನಮ್ಮೂರಿಗೆ, ವ್ಯಾಪಾರಕ್ಕೆ ಆವಾಗ ನೋಡ್ಕೊಳ್ತೀವಿ ಅಂತ ಏನು ಮಾಡ್ತಾರೆ? ಕಾನೂನಿದೆ, ಇವರ ಧಮಕಿಗೆಲ್ಲ ಹೆದರುವಂತಹ ಪ್ರಮೇಯ ಈಗಂತೂ ಇಲ್ಲ. ನೋಡಿ, ಗ್ರಾಮಸ್ಥರು ಪ್ರತಿಭಟನೆ ಮಾಡ್ತಾ ಇರೋದು, ಇವರಿಗೆಲ್ಲ ಏನು ಮಾಡ್ತಾರೆ? ಮಣ್ಣು ಮಾರ್ಕೊಳ್ತಾ ಇರೋರು, ಇವರು ಮಾಡ್ತಾ ಇರೋದು ಅಕ್ರಮ. ಇನ್ನೊಂದು ಊರಿಗೆ ಹೋಗಿ ಮಣ್ಣು ಬಾಚಿಕೊಂಡು ಅದನ್ನು ಮಾರ್ಕೊಂಡು ತಿಂತಾ ಇರೋರು ಊರಿನವ್ರಿಗೆ ಹೆದರಿಸ್ತಾರೆ ಅಂತಂದರೆ ಇನ್ನೆಷ್ಟರ ಮಟ್ಟಿಗೆ ಅಲ್ಲಿ ಕಾನೂನು ಪಾಲನೆ ಆಗ್ತಾ ಇದೆ? ತಾಲೂಕು ಅಧಿಕಾರಿಗಳು, ಆರೋಗ್ಯಕರು ಏನು ಮಾಡ್ತಾರೆ? ಇದಕ್ಕೆ ದೂರನ್ನು ಕೊಟ್ಟಿದ್ದಾರೆ. ದೂರು ತೆಗೆದುಕೊಂಡು ಟೇಬಲ್ ಮೇಲೆ ಇಟ್ಟಿದ್ದಾರಾ, ಡಸ್ಟ್ಬಿನ್ಗೆ ಹಾಕಿದಾರಾ, ಗೊತ್ತಿಲ್ಲ. ಹುಳಿಯಾರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ YS ಪಾಳ್ಯದಲ್ಲಿ ನಡೆದಿರುವಂಥ ಘಟನೆ. ಇಡೀ ಊರಿನವ್ರು ಏನು ಮಾಡ್ತಾರೆ ವ್ಯಾಪಾರಕ್ಕೆ ಹೋದರೆ? ಇದು ಹುಳಿಯಾರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ YS ಪಾಳ್ಯದಲ್ಲಿ ನಡೆದಿರುವಂತಹ ಘಟನೆ. ಕಲ್ಲು ನೆಟ್ಟಿದಾಗ ಇವತ್ತು ಬೆಳಿಗ್ಗೆ ಬಂದು ಆ ಕಲ್ಲು ತೆಗೆದು ಐದಾರು ವರ್ಷದಿಂದ ಮಣ್ಣು ಹೊಡಿತಾರ ಪ್ರಾಬ್ಲಮ್ ಇಂದ ದಿನ ಹೇಳಿ ಹೇಳಿ ಅವರಿಗೆ ನಿಲ್ಸೋದು. ನಾಳೆ ದಿನ ಮತ್ತೆ ಬರುತ್ತಾರೆ ಪೊಲೀಸ್ನವರು. 2 ಸರಿ ಬಂದಾರೆ ಇಲ್ಲಿ ಪೊಲೀಸ್ನವ್ರು ಬಂದು ಹೇಳಿದ್ರು ಸಹ ಇವ್ರದ್ದು ದೌರ್ಜನ್ಯ ನಿಲ್ತಿಲ್ಲ. ಲಾಸ್ಟಿಗೆ ನಿನ್ನೆ ಹೇಳಿ ಸ್ಕೂಲ್ ಪ್ರಾಬ್ಲಮ್ ಮತ್ತೆ ನೀರಿನ ಪ್ರಾಬ್ಲಮ್ ರೋಡ್ ಊರ್ ಧೂಳು ಅವಕ್ಕೆಲ್ಲ ನಾವು ಸುಸ್ತಾಗಿ ನಿನ್ನೆ ಸಂಜೆ ಬಂದು ಕಲ್ಲು ನೆಟ್ಟಿದಾಗ ಇವತ್ತು ಬೆಳಿಗ್ಗೆ
ಕಲ್ಲು ತೆಗೆದು ದೌರ್ಜನ್ಯ ಮಾಡಿ ನಾವು ನೀವು ನಮ್ಮೂರಿಗೆ ಹೇಗ್ ಬರ್ತೀರಾ, ಕಡ್ಡಿ ಅಪ್ಪರಕ್ಕೆ ಕೊಪ್ಪರಿ ಅಪ್ಪರಕ್ಕೆ ನಾವು ನೋಡ್ತೀವಿ ಅಂತ ನಮ್ಮ ಹುಡುಗರು ಯಾರು, ನಾನೇ ಆಗ್ಲಿ ಬೇರೆ ಯಾರಾಗ್ಲಿ, ಅವ್ರು ವ್ಯಾಪಾರಕ್ಕೆ ಹೋಗೋರು ಈಗ ಎದುರ್ತಿದ್ದಾರೆ, ಯಾ ಜೀವ ಬೆದರಿಕೆ ಇದೆಯಲ್ಲ, ಹೆಂಗ್ ವ್ಯಾಪಾರಕ್ಕೆ ನಾವು ಅಂತ ಆತರ ಇದೆ, ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನಾನು ಕೇಳ್ತೇನೆ. ಖರಾಬ್ ಇಲ್ಲ ಏನಿಲ್ಲ, ಇದು ಪೂರ್ತಿ ಅಕ್ರಮ ಮಣ್ಣು ಹೊಡಿತಾ ಇರೋ ಜಿಕೆ ಫ್ಯಾಕ್ಟ್ರಿಗೆಲ್ಲ ಪೂರ್ತಿ ಇಲ್ಲಿ ಪುಕ್ಷಾಟಿ ಮಣ್ಣು, ಜೆಸಿಪಿನವ್ರಿಗೆ ಮನೆ ತುಂಬಾ ದುಡ್ಡು, ಊರೆಲ್ಲ ಹಾಳು, ಜನ ಕರೋನಾದಿಂದ ಸಹಿತ ಇಲ್ಲ, ನಮ್ಮೂರ್ ಜನ ಕರೋನಾದಿಂದ ಸಹಿತ ಇಲ್ಲ, ಈ ಧೂಳದಿಂದ ಸಹಿತ ಇದಾರೆ. ಇದಕ್ಕೇನು ಕ್ರಮ ತಗೊಳ್ತಿಲ್ಲ, ತಹಸೀಲ್ದಾರಿಗೆ ಒಂದ್ 4 ಸತಿ ಫೋನ್ ಮಾಡಿದೀವಿ, 4 ಸತಿ ಇಲ್ಲ 15 ಸತಿ ಫೋನ್ ಮಾಡಿದೀವಿ, ಏನು ಕ್ರಮ ತಗೊಳ್ತಾ ಇಲ್ಲ. ಉಳಿಯಾರ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವ್ರಿಗೂ ಕಂಪ್ಲೇಂಟ್ ಮಾಡಿದೀವಿ, ಅವ್ರು ಏನು ಬಂದು ಸುಮ್ನೆ ಪೊಲೀಸ್ನವ್ರು ಬಂದ್ಬಿಟ್ಟು ಸುಮ್ನೆ ಹೋದ್ರಪ್ಪ ಈಗ ಅಂತ ತಾತ್ಕಾಲಿಕವಾಗಿ ಕಳಿಸ್ಬಿಡ್ತಾ ಇದಾರೆ. ಏನು ಸಮಸ್ಯೆ ಇದಕ್ಕೆ ಬಗೆಹರ್ತಾ ಇಲ್ಲ, ಇದಕ್ಕೇನಾದ್ರು ಮಾಡಿ ಇದಕ್ಕೇನಾದ್ರು ಕ್ರಮ ತಗೋಬೇಕಂತ ನಾನು ಕೇಳ್ಕೊಳ್ತೇನೆ. ಯಾಕೂಬ್ ಸಾಬ್ ಪಳ್ಳ್ಯ ಗ್ರಾಮದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆ ಮತ್ತು ಪಕ್ಕದಲ್ಲೇ ಶುದ್ಧ ಕುಡಿಯುವ ನೀರಿನ ಘಟಕ, ಅದ್ರ ಪಕ್ಕದಲ್ಲೇ ನಾವು ಸುಮಾರು 3 ವರ್ಷದಿಂದ ಹೇಳ್ತಾ ಇದೀವಿ ಇಲ್ಲಿ ಮಣ್ಣು ಹೊಡಿಬ್ಯಾಡ್ರಿ, ಮಣ್ಣು ಹೊಡಿಬ್ಯಾಡ್ರಿ ಅಂತ. ಅದು ಎಲ್ಲ ಅಕ್ರಮ ಇಟ್ಟಿಗೆ ಫ್ಯಾಕ್ಟ್ರಿಗಳಿದಾವೆ ಇಡೀ ನಮ್ಮ ವೈಎಸ್ ಪಳ್ಳ್ಯ ಸುತ್ತಮುತ್ತ 7 ರಿಂದ 8 ಅಕ್ರಮ ಫ್ಯಾಕ್ಟ್ರಿಗಳಿದಾವೆ, ಇಟ್ಟಿಗೆ ಫ್ಯಾಕ್ಟ್ರಿಗಳು. ಒಬ್ರು ಅನೌನೇಷನ್ ಮಾಡಿಸಿಲ್ಲ, GST ಇಲ್ಲ, ಅದ್ರ ಹೊಗೆ ಎಲ್ಲ ಊರ್ ಒಳಕೆ ಬರುತ್ತೆ, ಮಸೀದಿ ಒಳಗೆ ನಮಾಜಿ ಅಲ್ಲಿ ಹೊಗೆ ಬರುತ್ತೆ, ಈ ತರ ಎಲ್ಲ ತೊಂದರೆ ಮಾಡ್ತಾ ಇದಾರೆ. ನಿನ್ನೆ ಇದಕ್ಕಿದ್ದಂಗೆ ಎಲ್ಲ ಹುಡುಗರು ಬಂದು ನಮ್ಮ ಮಸೀದಿಯಲ್ಲಿ ನಮಾಜಿ ಆದ್ಮೇಲೆ 2 ಗಂಟೆಗೆ ಬಂದ್ರು, ಈ ತರ ಇದೇ ಅಡ ನಾವೆಲ್ಲ ಪ್ರೇ ಮಾಡಿ ಮಾಡಿ ಜಗಳ ಮಾಡಿ ನಾವು ಸುಸ್ತಾಗ್ಬಿಟ್ಟಿದೀವಿ. ನೀವೇ ಬಂದು ಗ್ರಾಮದಲ್ಲಿ ಕಮಿಟಿರೆಲ್ಲ ಸೇರಿ ಏನಾರ ಒಂದ್ ತೀರ್ಮಾನ ತಳ್ರಣ ಅಂತ ತಂತಿ ಹಾಕ್ರಿ ಅಂದ್ರು. ಇಲ್ಲಪ್ಪ ಅಷ್ಟೊಂದು ದುಡ್ಡಿಲ್ಲ, ಈಗ ಸದ್ಯಕ್ಕೆ ನೀವ್ ಏನ್ ಮಾಡ್ಬಹುದು ಅಂದ್ರೆ ದಾರಿಯಲ್ಲಿ ಹೋಗ್ದಂಗೆ ಕಲ್ಗಳನ್ನ ಹಾಕಿ ನಿಲ್ಲಿಸಬಹುದು ಅಷ್ಟೇ. ಅದು ಮುಳ್ತಂತೆ ಆಗ್ಬೇಕಂದ್ರೆ ನಾವು ಹದ್ಬಸ್ ಮಾಡ್ಬೇಕು, ಎಲ್ಲೆಲ್ಲಿ ಯಾವ ಜಾಗ ಇದೆ, ಈ ಸ್ಕೂಲಿಂದ ಯಾವ ಜಾಗ, ಇದು 13 ಎಕರೆ 3 ಕುಂಟೆ ಇದೆ, 3 ಎಕರೆ 2 ಕುಂಟೆ ಗೋಮಾಳ, 5 ಎಕರೆ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆ, 5 ಎಕರೆ ಮುಸ್ಲಿಮ್ಸ್ ಮಶಾಣ ಅಂತ ಮೆನ್ಷನ್ ಆಗಿದೆ. ಅದು ಹದ್ಬಸ್ ಮಾಡಿ ಅದಾದ್ಮೇಲೆ ಸದ್ಯ ಕಲ್ಲಿಕ್ರಪ್ಪ ಅಂತ ನಿನ್ನೆ ಹೇಳುದು ನಾವು. ಹಂಗೆ ಇವ್ರು ಬಂದೇನೆ 7 ಗಂಟೆಯಿಂದ 10 ಗಂಟೆವರೆಗೂ ಕಲ್ಲಿಕ್ ಹೋದ್ರು. ಬೆಳಿಗ್ಗೆ ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೋಗ್ತಾರೆ, ಕೆಲವ್ರು ಕಡ್ಡಿಗೆ ಹೋಗ್ತಾರೆ, ಇನ್ ಕೆಲವ್ರು ಮಕ್ಳಿಗೆ ಸ್ಕೂಲ್ ಬಿಡಕ್ ಹೋಗ್ತಾರೆ, ಏನಾರು ಕೆಲ್ಸಗಳು ಹೋಗ್ತಾರೆ. ಇವ್ರು ಬಂದು ನೀವು ಹೆಂಗ್ರೋ ಇಲ್ಲಿ ಕಲ್ಲು ಹಾಕಿರೋದು, ನೀವು ಬರ್ತಿರನ್ರು, ಕಡ್ಡಿ ವ್ಯಾಪಾರ ಮಾಡಕ್ ಬರ್ತಿರನ್ರು, ಕೊಪ್ಪರಿ ವ್ಯಾಪಾರ ಮಾಡಕ್ ಬರ್ತಿರನ್ರು, ದೌರ್ಜನ್ಯ ಆಯ್ತನು ಊರ್ಗೌಡ, ಅವ್ನು ಯಾವ ಊರ್ಗೌಡ ಕರೀರು ಹಂಗೆ ಹಿಂಗೆ ಅಂತ ಇಲ್ಲೆಲ್ಲ ಜಗಳ ಮಾಡ್ಕೊಂಡಾರೆ. ಅಷ್ಟೇ ನಾವೆಲ್ಲ ಉಳ್ಯಾರಲ್ಲಿ ಇದ್ದು ಫೋನ್ ಎಲ್ಲ ಸೇರ್ಕೊಂಡು ಒಂದು ತೀರ್ಮಾನ ಮಾಡಿದೀವಿ. ಈಗೇನಂದ್ರೆ ಇಲ್ಲಿ ನಾವು ಇಟ್ಕೆ ಫ್ಯಾಕ್ಟರಿಗೆ ಮಣ್ಣು ಹೊಡಕ್ಕೆ ಬಿಡಬಾರ್ದು, ಅದಕ್ಕೊಂದು ತಹಸೀಲ್ದಾರ್ ಒಂದು ಅರ್ಜಿಯನ್ನು ಬರೆದಿದ್ದೀವಿ, ಸ್ಟೇಷನ್ಗೆ ಒಂದು ಬರೆದಿದ್ದೀವಿ. ಅದಕ್ಕೆ ದಯವಿಟ್ಟು ನಾವು ನಿಮ್ಗೆ ಕೇಳ್ಕೊಳ್ಳೋದೇನಂದ್ರೆ ನೀವೆಲ್ಲ ಪ್ರತಕರೆಲ್ಲ ಸೇರಿ ಇದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಕೇಳಿಕೊಳ್ಳುತ್ತೇವೆ. ಎಸ್, ಗ್ರಾಮಸ್ಥರು ಕೈ ಮುಗಿದು ಕೇಳ್ತಾ ಇದ್ದಾರೆ. ಸೊ ಇಲ್ಲಿನ ಇಂಥ ಅಕ್ರಮ ದಂಧೆಯನ್ನ ಕಡಿವಾಣ ಹಾಕಿ ಅಂತ. ಎಸ್, ಅಲ್ಲಿನ ಸ್ಥಳೀಯರಾಗಿರುವಂತಹ ಜುಬೇರ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಜುಬೇರ್ ನಮಸ್ಕಾರ. ನಮಸ್ತೆ ಸರ್. ಪಟ್ಟಣ ಪಂಚಾಯತಿ ಸದಸ್ಯರು ಕೂಡ ತಾವು? ಹೌದು ಸರ್. ವೈಎಸ್ ಪಳ್ಳ್ಯದಲ್ಲಿ ಪ್ರತಿಭಟನೆ ಆಗ್ತಾ ಇದೆ, ಯಾವ ಕಾರಣಕ್ಕೆ ಇದ್ದಕ್ಕಿದ್ದ ಹಾಗೆ ಏನಾಯ್ತು? ಊರಿನ ಕೆರೆನಲ್ಲಿ ಮಣ್ಣು ತಗದ್ಕೊಂಡು ಹೋಗ್ತಾ ಇದಾರೆ, ಆದ್ರೂ ಕೂಡ ಈ ದಂಧೆ ನಿಲ್ಸೋದಕ್ಕೆ ಸಾಧ್ಯ ಆಗಿಲ್ಲ. ಹೌದು ಸರ್. ಸರ್, ಅದು ಈಗ್ಲಿಂದ 6-7 ವರ್ಷದಿಂದ ಹೊಡಿತಿದ್ದಾರೆ ಸರ್. ಆಗ ನಾವು ದಿನ ದಿನ ಹೇಳ್ತಾ ಹೇಳ್ತಾ ಅವಾಗ 2-3 ದಾರಿ ಇದ್ದು ಊರಿಗೆ. ಯಾರು ಯಾರು ಮಾಡ್ತಾರೆ ಅದೇ ಕೆಲಸ? ಎಲ್ಲಿನವರು? ಅದೇ ಲೋಕಲ್ ಕೆಂಕೇರಿಯರು. ಮತ್ತೆ 5 GCP ಹಾಕ್ತಾರೆ ಸರ್, ದಿನ 50 ಟ್ಯಾಕ್ಟ್ರಿ ಮತ್ತೆ ಟ್ಯಾಕ್ಟರ್ ಮತ್ತೆ ಟಿಪ್ಪರ್ ಹಾಕ್ತಾರೆ. ಪರ್ಮಿಷನ್ ಇದೆಯಾ ಅದಕ್ಕೆ? ಪರ್ಮಿಷನ್ ಇಲ್ಲ ಸರ್, ಪರ್ಮಿಷನ್ ಇಲ್ಲ. ಮತ್ ಹೆಂಗ್ ಮಾಡ್ತಾರೆ ಪರ್ಮಿಷನ್ ಇಲ್ಲದೆ ಇನ್ನೊಂದು ಊರಿನವರು ಒಂದೂರಿಗೆ ಬಂದು? ಮತ್ತೆ ದೌರ್ಜನ್ಯ ಮಾಡ್ತಾರೆ. ನಾವು ಹೋಗಿ ಪೊಲೀಸ್ನವರಿಗೆ ಹೇಳಿದ ತಕ್ಷಣ ಪೊಲೀಸ್ನವರು ಸಹ 2 ಸಲ ಬಂದೆ ನಾನು ಕರ್ತಿದ್ದೀನಿ ಖುದ್ದು, ಅವ್ರು ಬಂದ ತಕ್ಷಣ ಹೇಳಿದಾಗ ಹೋಗ್ಬಿಡ್ತಾರೆ, ಮತ್ತೆ ಮಾರನೇ ದಿನ ದೌರ್ಜನ್ಯ ಮಾಡ್ಕೊಂಡು ಮತ್ತೆ ಕೆಲಸ ಮಾಡ್ಕೊಂಡು ಬರ್ತಾರೆ. ಯಾರ್ದಾದ್ರು ಸಪೋರ್ಟ್ ಇದೆಯಾ ಅವ್ರಿಗೆ ಹೆಂಗೆ ಅಂತ ಸರ್ ಹೇಳಕ್ ಬರಲ್ಲ ಸರ್. ಇಷ್ಟು ಅಷ್ಟೊಂದು ಸಪೋರ್ಟ್ ಇಲ್ಲ ಅಂದ್ರೆ ಆತರ ಮಾಡಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾನೇ ನಮ್ಮೂರಲ್ಲಿ ಜೋರಾಗಿ ಮಾತಾಡ್ಬೇಕಂದ್ರೆ ಭಯ ಇರುತ್ತೆ, ಯಾರೇನ್ ಮಾಡ್ತಾರಪ್ಪ ಅಂತ. ಅಷ್ಟೊಂದು ಧೂಳು ಮಾಡ್ತಾ ಏನು ಒಂದು ಫ್ಯಾಕ್ಟ್ರಿಯಲ್ಲಿ ಹೊಗೆ ಬರುತ್ತಲ್ಲ ಆತರ
ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಧೂಳಿದ್ದೇ ಇರುತ್ತೆ. ಇಡೀ ಗ್ರಾಮಸ್ಥರೆಲ್ಲರೂ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಆದ್ರೂ ಯಾರ ಕಣ್ಣಿಗೂ ಬಿದ್ದಿಲ್ವಾ? ಅಧಿಕಾರಿಗಳ ಕಣ್ಣಿಗೆ, ಪೊಲೀಸ್ನವರ ಕಣ್ಣಿಗೆ, ತಹಸೀಲ್ದಾರ ಕಣ್ಣಿಗೆ? ಇಲ್ಲ ಇಲ್ಲ ಸರ್, ಯಾರ ಕಣ್ಣಿಗೂ ನಾವು ಯಾರಿಗೂ ಸಹ ಹೇಳು ಇಲ್ಲ, ಸಚಿಕೊಳ್ಳಿಲ್ಲ. ನಾವೇ ಸ್ವಂತಾಗಿ ನಾವೇ ಅದೇನಾಗುತ್ತೆ ನೋಡೇ ಬಿಡೋಣ ಅಂತ ನಾವೇ ಪ್ರತಿಭಟನೆ ಮಾಡ್ತಾ ಕೂತಿದೀವಿ ದಾರಿಯಲ್ಲಿ. ಕಣ್ಣು ಕಲ್ಗಳು ಚಪ್ಪಡಿ ಉಂಡ್ಕೊಂಡು ದಾರಿ ಬ್ಲಾಕ್ ಮಾಡ್ಕೊಂಡು, ಮತ್ತೆ ಅಲ್ಲಿ ಹೋಗೋದಲ್ಲಿ ಆರೋ ಪ್ಲಾಂಟ್ ನೀರಿನ ಫಿಲ್ಟರ್ ನೀರು ಆರೋ ಪ್ಲಾಂಟ್ ಇದೆ, ಅದ್ರಲ್ಲಿ ಧೂಳು ವಾಸನೆ, ನೀರ್ ಕುಡಿಯಕ್ ಸಾಧ್ಯ ಇಲ್ಲ, ಅದು ಆತರ ಆಗಿತ್ತು. ಮತ್ತೆ ಸರ್ಕಾರಿ ಸ್ಕೂಲ್ ಇದೆ, ಸ್ಕೂಲ್ ಅಲ್ಲಿ ಬಿಸಿ ಊಟ ಟೈಮಲ್ಲಿ ಊಟ ಮಾಡೋ ಟೈಮಲ್ಲೂ ನಿಲ್ಸಿ ಆದ್ರೂ ನಿಲ್ಸಕ್ಕೆ ಅವರಿಗೆ ಆಗ್ತಿರಲ್ಲ. ಅದು ಪೇಪರ್ ಸ್ಟೇಟ್ಮೆಂಟ್ ನಮ್ಮ ಇವರು ಕೊಟ್ಟಿದಾರೆ, ಅದು ನಮ್ಮ ಹೆಡ್ ಮಾಸ್ಟರ್ ಸ್ಕೂಲಿಂದ ಅವರು ಸಹ ಮಾತಾಡಿದ. ಈಗ ಈಗ ಪರಿಹಾರ ಏನು ಅಂತ ಇದು ನಿಲ್ಸ್ಬೇಕು ಅನ್ನೋದಾದ್ರೆ ಏನ್ ಪರಿಹಾರ ಮಾಡಿ ಯಾರ ಹತ್ರ ಹೋಗ್ತೀರಿ? ನಾವು ನಿಲ್ಲಿಸ್ಬೇಕು, ನಿಲ್ಲಿಸ್ಲಿಲ್ಲ ಅಂದ್ರೆ ನಾವು ಮುಂದೆ ಏನಾರ ಹೋರಾಟ ಆಗ್ಲಿ ನಾವು ಹೋರಾಟ ಮಾಡಕ್ ಸಾಧ್ಯ ಸಿದ್ಧವಾಗಿರ್ತೀವಿ. ಹುಳಿಯಾರ ಭಾಗದವ್ರೆ, ಚಿಕ್ಕನಾಗಿ ತಾಲೂಕ್ನವರೇ, ಮಿನಿಸ್ಟರ್ ಇದಾರೆ, ತಹಶೀಲ್ದಾರ್ ಇದಾರೆ, ಪೊಲೀಸ್ ಇದೆ, ಸೊ ಇಷ್ಟನ್ನೆಲ್ಲ ನೀವು ನೀವು ಬಳಸಬಹುದು, ನೀವು ನೀವು ಅವ್ರ ಮೊರೆ ಹೋಗ್ಬಹುದು. ಈಗ ಖುದ್ದಾಗಿ ಸಬ್ ಇನ್ಸ್ಪೆಕ್ಟರ್ ಮನವಿ ಮಾಡಿದೀನಿ, ಅರ್ಜಿ ಕೊಟ್ಟು ಅವ್ರೆ ಒಪ್ಕೊಂಡಿದ್ದಾರೆ, ಇನ್ನ ಎಲ್ಲೂ ಹೋಗೋದು ಬೇಡ. ನಾನ್ ಮುಂದಕ್ಕೆ ಏನಾರ ಅವ್ರು ಬಂದು ನಿಮಗೆ ತೊಂದರೆ ಮಾಡೋ ಸ್ಟೇಜ್ ಬಂದ ತಕ್ಷಣ ನನಗೆ ನಿಮಗೆ ಮಾಹಿತಿ ಸಿಗ್ತಾನೆ, ನನಗೆ ಮಾಹಿತಿ ಕೊಡಿ, ಆಗ್ಲೇ ನಾನು ಇಟ್ಕೊಂಡ್ ಬರ್ತೀನಿ ಬಂದು ಅಂತ. ಈಗ ಬೆದರಿಕೆ ಹಾಕಿದಾರಲ್ಲ, ಯಾರು ಬೆದರಿಕೆ ಹಾಕಿದ್ರು? ವ್ಯಾಪಾರಕ್ಕೆ ಬನ್ನಿ, ನಮ್ಮೂರಿಗೆ ನೋಡ್ಕೊಳ್ತೀವಿ ಅಂತ. ಅದ್ರಲ್ಲಿ ದೇವ ಮತ್ತೆ ಜೇಸಿ ಮೂರ್ತಿ, ಅವ್ರ ತಮ್ಮ ವಿಜಯ್ ಅಂತ. ಏನು ಊರ್ನವ್ರಿಗೆಲ್ಲ ಬೆದರಿಕೆ ಹಾಕಿದಾರ? ಅದು ಊರ್ನವ್ರಿಗೆಲ್ಲ, ನೀವು ಕಡ್ಡಿ ವ್ಯಾಪಾರಕ್ಕೆ ನಮ್ಮೂರಿಗೆ ಬರ್ತೀರಾ, ನಾವು ನಿಮ್ಮೂರ್ನವ್ರಿಗೆ ಬಿಟ್ಕೊಳಲ್ಲ, ಹೇಗ್ ಬರ್ತೀವ ನೋಡ್ತೀವಿ ಅಂತ. ನೀವು ಹೋಗೋದ್ ವ್ಯಾಪಾರಕ್ಕೆ, ಅವ್ರು ಬಂದಿರೋದ್ ವ್ಯಾಪಾರಕ್ಕ, ಕದ್ಕೊಂಡು ಹೋಗೋದಕ್ಕ? ಅವ್ರ ಅಕ್ರಮ ಮಳ್ಳು ಮಳ್ಳು ತುಂಬಕೊಂಡ ಹೋಗಿ ಬರೋದು, ನಾವು ಹೋಗೋದು ವ್ಯಾಪಾರಕ್ಕೆ. ಆತರ ಬದರಿಕೆ ಆಗ್ಬೋದ್ರೆ ಎಷ್ಟೊಂದು ದೌರ್ಜನ್ಯ ಮಾಡ್ತಾರೆ ಅಂತ. ದೌರ್ಜನ್ಯ ಅಕ್ರಮ ಮಾಡೋಕೆ ಕಾಲ ಇದು, ಹಂಗಾದ್ರೆ ಆತರ ನಡೀತಿರೋದು ಈಗ. ನಾವು ದುಡ್ಡು ಕೊಟ್ಟು ಕೊಂಡ್ಕೊಂಡ್ ಬರ್ತೀವಿ, ಏನೋ ಒಂದ್ ಲಾಭ ನೋಡ್ಕೊಂತೀವಿ, ಆತರ ವ್ಯಾಪಾರ ಮಾಡ್ತೀವಿ. ಅವ್ರು ನೋಡಿದ್ರೆ ಮಳ್ಳು ಮಳ್ಳು ತುಂಬತಾರೆ ಮಧ್ಯಾಹ್ನ ಬೆಳಿಗ್ಗೆ ಟೈಮು ಸಂಜೆ ಟೈಮು. ಈಗ ನೀವು ಕಾನೂನಾತ್ಮಕವಾಗಿನೇ ಒಂದು ಕಂಪ್ಲೇಂಟ್ ಕೊಡಿ ಈ ವಿಚಾರಕ್ಕೆ, ನೀವು ಯಾಕಂದ್ರೆ ಊರ್ನವರೆಲ್ಲರೂ ಇದ್ದೀರಿ ಸಾಕ್ಷಿಗೆ. ಏನ್ ಬೆದರಿಕೆ ಹಾಕಿದ್ದಾರೆ ಅದೆಲ್ಲ ಕಾನೂನು ಮಂತ್ರಿಗಳು, ನಮ್ಮ ಜಿಲ್ಲೆಯವರೇನೆ, ನಮ್ಮ ತಾಲೂಕ್ನವರೇ ಅಂತಾನೆ ಗೊತ್ತಿದೆ ಅಲ್ಲ ನಿಮಗೆ? ಗೊತ್ತು ಸರ್, ಗೊತ್ತು. ಅವ್ರಿಗೂ ಒಂದು ಮನವಿ ಕೊಡಿ, ಅವ್ರಿಗೂ ಒಂದು ದೂರನ ಇದನ್ನ ಕೊಡಿ, ಕಾಪಿನ, ಈ ರೀತಿ ಆಗ್ತಾ ಇದೆ, ನಮಗೆ ಪರಿಹರಿಸ್ಕೊಡಿ ಅಂತ. ಪಕ್ಕದಲ್ಲೇ ಇದ್ದಾರೆ ಕಾನೂನು ಮಂತ್ರಿಗಳು, ಇದಾರೆ ಅವ್ರ ವಿಚಾರ ತಿಳಿಸ್ಬೇಕು. ಸರಿ ಸರ್, ಇಲ್ಲ ಅವರು ಸಾಹೇಬ್ರು ಸಹ ಒಂಚೂರು ಬಿಸಿ ಇದ್ರು ನಿನ್ನೆ ಕೆಲ್ಸಕ್ಕೆ. ಏನ್ ಬಿಸಿ ನೋಡ್ತಾರೆ ಸರ್? ಎಂಗೇಜ್ಮೆಂಟ್ ಬೇರೆ ಇತ್ತು, ಅವ್ರು ಇರ್ಲಿಲ್ಲ ಊರಲ್ಲಿ. ಎನಿ ಹೌ, ನೀವು ಶೀಘ್ರವಾಗಿ ಅದನ್ನ ತಲುಪಿಸುವಂತ ಕೆಲಸ ಮಾಡಿ. ಸರಿ ಮಾಡ್ತೀನಿ, ಥ್ಯಾಂಕ್ ಯು, ಥ್ಯಾಂಕ್ ಯು, ನಮ್ಮ ಜೊತೆ ಮಾತನಾಡಿದ್ರಿ. ಎಸ್, ಅಕ್ರಮ ಮಣ್ಣು ಸಾಗಾಟ ನೋಡಿ ಇಲ್ಲಿ ಹೆಂಗಿದೆ ಅಂತ. ಅಕ್ರಮವಾಗಿ ಬರ್ತಾರದ ಅಕ್ರಮ ಮಣ್ಣು ತಗೊಂಡು ಊರಿಗೆ, ಅವ್ರು ಬೇರೆ ಊರಿಗೆ ಬನ್ರಿ ನೋಡ್ಕೊಳ್ತೀವಿ ಅಂತಾರಂತ. ಏನು ಏನು ಎಲ್ಮ ಯಾವ ದೇಶ ಮಾಡ್ಕೊಂಡಿದಾರ ಗೊತ್ತಿಲ್ಲ ಇದನ್ನ. ಎಲ್ಲ ಅಣ್ಣ ತಂದಿರ ಹಂಗೆ ಅಕ್ಕದ ಊರಿನವ್ರು ಇದ್ದಾರೆ, ಕೆಂಕೆರೆ ಭಾಗದವರು, ಹುಳಿಯಾರು, ಎಲ್ಲರೂ ನೋಡಿ. ಇದು ಯಾರ್ಯಾರೋ ಹೆಸರು ಹೇಳಿದ್ರು, ಆ ಹೆಸರುಗಳು ಅವ್ರಿಗೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಈಗೆಲ್ಲ ಗೊತ್ತಾಗಿದೆ ಏನೇನಾಯಿತು, ಎಷ್ಟೆಷ್ಟು ದಿನ ಇರ್ತೀವಿ, ಎಷ್ಟೆಷ್ಟು ಹೋಗ್ತೀವಿ ಅಂತ. ಅಲ್ಲ, ಇಡೀ ಊರಿಗೆ ಹೆದರಿಸ್ತೀರಿ ಅಂತಂದರೆ ಏನು ಹೇಳ್ಬೇಕು ನಿಮಗೆ? ಯಾರು ಕೇಳಲ್ಲ, ಕಾನೂನಿದೆ, ಕಾನೂನು ನಮ್ಮ ಜೊತೆ ಇದೆ ಅಂತಂದ ಮೇಲೆ ಕಾನೂನಿಗೆ ನಾವು ತಲೆಬಾಗಿ ನಡಿಬೇಕು. ನೀವು ತೆಗೆದುಕೊಂಡು ಹೋಗ್ತಾ ಇದ್ದೀರಾ, ಅದಕ್ಕೆ ಪರ್ಮಿಷನ್ ಕೊಡೋಕ್ಕೂ ಕೂಡ ಕಾನೂನಿದೆ. ಕಾನೂನು ರಹಿತವಾಗಿ, ಕಾನೂನು ಬಾಹಿರವಾಗಿ ಮಾಡಿದ್ರೆ ಅದಕ್ಕೆ ತಕ್ಕ ಶಿಕ್ಷೆಯನ್ನು ಎದುರಿಸಲೇಬೇಕಾಗತ್ತೆ. ಅಲ್ರಿ, ನೀವು ಅಷ್ಟು ಜನ ಊರಿನವರಿಗೆ ನಮ್ಮೂರಿಗೆ ಬನ್ನಿ ನೋಡ್ಕೊಳ್ತೀವಿ ಅಂತಂದರೆ ನೀವು ಕಾನೂನು ಕೈಗೆ ತೆಗೆದುಕೊಂಡಂಗಲ್ವೇ ಇದು? ಎಸ್, ಮುಖ್ಯಮಂತ್ರಿಗಳಿಗೆ, ಅಲ್ಲಿನ ಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಬಂದಿರುವಂಥ ಗೃಹ ಮಂತ್ರಿಗಳಿಗೂ ಕೂಡ ಈ ವಿಚಾರ ತಿಳಿಬೇಕು, ಏನು ನಡೀತಾ ಇದೆ, ಏನು ಮಾಡಬೇಕು ಅಂತ. ಮತ್ತು ಅಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳು, ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಅವ್ರನ್ನೆಲ್ಲ ಕೈಕಟ್ಟಿ ಕೂತ್ಕೊಳ್ಳಿ ಅಂತ ಹೇಳಿ ಸಂಬಳನೂ ಕೊಟ್ಟಿಲ್ಲ, ಅವರಿಗೆ ಜೀಪನ್ನು ಕೊಟ್ಟಿಲ್ಲ. ಇದೆಲ್ಲವೂ ಕೂಡ ಬಗೆಹರಿಸಬೇಕು, ಜನರನ್ನು ನೆಮ್ಮದಿಯಾಗಿ
ಕಾನೂನಿನ ಚೌಕಟ್ಟಿನಡಿ ಬದುಕೋದಕ್ಕೆ ಅವಕಾಶವನ್ನ ಮಾಡಿಕೊಡುವಂತಹ ಎಲ್ಲ ಜವಾಬ್ದಾರಿ ಅಧಿಕಾರಿಗಳ ಮೇಲಿದೆ. ನೋಡೋಣ ಏನ್ ಮಾಡ್ತಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ಅಮೋಘ್ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ತುಮಕೂರಿನ ಪ್ರತಿ ಕ್ಷಣದ ಸುದ್ದಿಗಳು ನಿಮ್ಮ ಮುಂದೆ.